ಊರಲ್ಲಿ ಒಬ್ಬ ಚೆಲುವೆಯು, ಆ ಚೆಲುವೆ ಹೆಸರೇ ಗೌರಿ. ತಾಯಿಲ್ಲದೆ ಮಲತಾಯಿ ಕರೆಯಲಿ ಬೆಳೆಯುತ್ತಿದ್ದಳ ನಾರಿ. ಹುಡುಗಿಗೆ ಶಾಪವಾಯ್ತು ರೂಪ, ಊರಿಗೆ ತಟ್ಟಿತು ಬೇಸಿಗೆಯ ತಾಪ. ಪನ ಮುತ್ತಿತು ಬಂದು ಮುತ್ತು ಕೋಪ, ತೋರಿದಳು ಮಲತಾಯಿ ರಾಕ್ಷಸಿಯ ರೂಪ. ಗೌರಿ ಪ್ರಾಯ ಸುಸ್ತ ತಾಯ ಕಣ್ಣು ಕುಂಕಲು, ಅವಳ ಶೀಲ ಮಾರುವಂತ ಸಂಚು ನಡೆಯಲು. ಗೌರಿ ಪ್ರಾಯ ಸುಸ್ತ ತಾಯ ಕಣ್ಣು ಕುಕ್ಕಲು, ಅವಳ ಶೀಲ ಮಾರುವಂತ ಸಂಚು ನಡೆಯಲು. ನೀತಿ ತಪ್ಪದ ಹೆಣ್ಣು ಅವಳು, ಅನ್ಯಾಯ ತಾಳದೆ ನೊಂದಳು. ಯುವತಿಯು ನನ್ನ ಮನೆಯ ತೊರೆದಳು, ಗೂಡು ಸಿಕ್ಕದಂತ ಹಕ್ಕಿಯಾದಳು. ಸ್ನೇಹತೆ ಒಬ್ಬಳು ತೋರಿಸಿ ಅಕ್ಕರೆ, ಗೌರಿಗೆ ಕೊಟ್ಟಳು ಸ್ನೇಹದ ಆಸರೆ. ಸ್ನೇಹತೆ ತೋರಿಸಿದ ಕರುಣೆಯಿಂದಲೇ ಸಿಕ್ಕಿತು ಒಂದೆಡೆ ನೌಕರಿ ನೆಲೆ. ಹೇಳಲಿ ಅವಳಿದ್ದ ಜಾಗದಿ ಯಜಮಾನನೊಬ್ಬ ಕಾಮಣ್ಣನು, ಆ ಕಂಗಳದ ಆನಂದರಾಯನು, ಈ ಹಕ್ಕಿ ಕಂಡು ಬಿಡುಗನಾದನು. ಕಾಮದ ಆನಂದರಾಯ ಮೂಡ, ಇರುಳಲ್ಲಿ ನಡೆಸುವುದು ಎಲ್ಲವೂ ನಿಗೂಢ. ಮಾಹೆಯ ದಾಸಾನಂದರಾಯ ಮೂಡ, ಇರುಳಲ್ಲಿ ನಡೆದುದು ಎಲ್ಲವೂ ನಿಗೂಢ. ಕಾಮಬಾಣದ ಗುರಿಯು ತಪ್ಪಿತು, ಈ ಹಕ್ಕಿ ದಕ್ಕಲಿಲ್ಲ ಕೊನೆಗೂ. ಯಾರು ತಿಳಿಯದ ಈ ರಹಸ್ಯವು ಈ ಡೈರಿಯೊಳಗೆ ದಾಖಲಾಯಿತು. ಈ ಕತೆಗೆ ಒಂದು ಸ್ಫೂರ್ತಿಯಾಯಿತು, ಅಲ್ಲಿಗೂ ಮುಗಿಯಲಿಲ್ಲ ಗೌರಿಯ ಕತೆ. ವಿಧಿಯ ಕೈ ಬರೆಯಿತು ಮುಂದಿನ ವ್ಯತೆ. ಪದ ರೂಪದೆ ಬಂತಿತು ವಿಧಿ, ಸೋತಿತು ಗೌರಿಯ ಹೃದಯದ ತಿಥಿ. ಹಣಸೇತೆ ಪ್ರಾಣ ಉಳಿಸಲು ಸ್ನೇಹಿತರು ಪಾಡುಪಟ್ಟರು. ಹಣವು ಇಲ್ಲದೆ ಎಲ್ಲ ದಿಕ್ಕಲು ಸಹಾಯ ಬೇಡಿ ಪತ್ರ ಬರೆದರು. ತಾಳಿ ಕಟ್ಟದೆ ಸಪ್ತಪದಿಯ ತುಳಿಯದೆ, ಗೌರಿ ಜನರ ಮುಂದೆ ವಧು ಹಾಡಲು. ಮದುವೆ ಎನ್ನುವ ಕಪಟ ನಾಟಕದಲ್ಲಿ ಗೌರಿ ಒಬ್ಬ ಪಾತ್ರಿದಾರಿಯಾದಳು. ಏನು ಮಾಡಲೆಂದು ಹೋಗಿ ಏನು ಆಯಿತು, ನಿಂತಿತಲ್ಲಿ ಸುಳ್ಳು ಮದುವೆಯ ರಕ್ಷತೆ. ತಂದೆಯನ್ನು ಕಾಣಲೆಂದು ಚಂದ್ರಮೌಳಿಯು ದುಃಖದೆ ವಿಮಾನದಲ್ಲಿ ಪ್ರಯಾಣ ಹೊರಟನು. ಕಾದು ಎರಗಿತು ಘೋರ ಕುಟುವಿತಿ, ಪಾಶ ಬೀಸಿ ಸಾವ ತಂದು ಸೆಳೆಯಿತವನನು. ಅಲ್ಲಿಯೇ ನಡೆದು ಒಂದು ವಿಚಿತ್ರ, ವಿಧಿಯ ಕೈ ಬರೆಯಿತು ಮೂರನೇ ಪಾತ್ರ.
ನೀಡುತ್ತಾ ಮಿತ್ರ ಬದು ಕುಳಿತನು, ತನ್ನ ಕೋಣಿದಾರಿ ಹುಡುಕುತ್ತಿದ್ದನು. ಮನೆಯಲ್ಲಿ ನವದಂಪತಿ ಗೃಹಕ್ಕೆ ನುಗ್ಗಿ ಕಂಡನಲ್ಲಿ ಒಬ್ಬ ಹೆಣ್ಣನು. ಮದುವೆಯ ದಾಸ ಮದುವು ಕೂಡ ಮೂಡ, ಎಲ್ಲಿಯೂ ನಡೆದುದು ಎಲ್ಲವೂ ನಿಗೂಢ. ಗಿಣಿಯ ಕಚ್ಚದಂತೆ ಹೆಣ್ಣು ಗೌರಿಯಾದಳು, ಅದೇ ಹಣ್ಣ ತಿಂದೆವೆತ್ತುಕೊಂಡರೆಲ್ಲರೂ. ಹೆಸರು ಶೋಕದ ಮುತ್ತು ತಾವರೇ, ಹುರಿ ಕನ್ನಿಯಾಗಿಯೇ ಉಳಿದಳು, ಕೊನೆಗೂ ಕನ್ನೆಯಾಗಿಯೇ ಅಳಿದಳು.